ಇಲ್ಲದ ಸಮಯ ಮಂಚು ಹಾಕಿ ಬಂದಿರುವೆ. ಸವಿತಾ, ನಿನ್ನ ಶೀಲವನ್ನು ಸವಿಯುವುದಕ್ಕಾಗಿ ಬಂದಿರುವೆ. ಮನೆಯಲ್ಲಿ ಯಾರು ಇಲ್ಲದಂತೆ ಕಾಣ್ತಾ ಇದೆ. ಏ ಸವಿತಾ, ಸವಿತಾ, ಯಾರು? ಓಹೋ, ನೀವಾ ಮಾರ್ತಾಂಡ? ಯಾರು ಇಲ್ಲದ ಸಮಯದಲ್ಲಿ ನೀವೇಕೆ ನನ್ನ ಮನೆಗೆ ಬಂದಿದ್ದೀರಾ? ಒಳ್ಳೆ ಮಾತಿಂದ ಹೇಳ್ತಾ ಇದ್ದಾರೆ, ಮೊದಲು ಮನೆಯಿಂದ ಆಚೆ ಹೋಗು. ಇಷ್ಟೊಂದು ಕೋಪ ಮಾಡ್ಕೊಂಡ್ರೆ ಹೇಗೆ ಚಿನ್ನ? ಕೆಲಸ ಇದ್ದಲ್ಲೇ ಇಲ್ಲಿಗೆ ಬಂದೆ. ಬಹುದಿನದ ಭೇಟಿ ನನಗೆ ಸಿಗಬೇಕಾದ್ರೆ ನಾನು ಸಮಯ ಸಾಧಿಸಿಕೊಂಡು ಬಂದಿರುವೆ. ಏಕೆಂದರೆ ಈ ನಿನ್ನ ಶೀಲವನ್ನು ಸವಿದುಕೊಂಡು ನನ್ನ ಮನದಾಸೆಯನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಬಂದಿರುವೆ. ನೋಡು, ಒಳ್ಳೆ ಮಾತಿನಿಂದ ಮನೆಯಿಂದ ಆಚೆ ಹೋದ್ರೆ ಸರಿ, ಹೋದ್ರೆ ಪ್ರಾಣದ ಕುತ್ತು ನನ್ನ ಕೈಯೊಳಗಿರುತ್ತದೆ. ಮರೆಬೇಡ. ಒಳ್ಳೆ ಮಾತಿಂದ ಹೇಳ್ತಿದ್ರೆ ಮೊದಲ ಮನೆಯಿಂದ ಆಚೆ. ಬಾಯಿ ಮುಚ್ಚು. 4 ಗೋಡೆಗಳ ಮಧ್ಯೆ ನನ್ನ ಭಾವಚಿತ್ರ ನೇತು ಹಾಕಿ ಬರೀ ನನ್ನ ಭಾವಚಿತ್ರ ಗುಂಡಿಟ್ಟು ಹೊಡಿತೇನೆಂದು ಹೇಳುವುದೇರಾ? ಯಾವ ಗಂಟ ಸಿಗಲಿಲ್ಲ. ನೀನು ಒಂದು ಹೆಣ್ಣು, ನೀನೇನು ಮಾಡ್ತೀಯ? ನನ್ನ ಪ್ರಾಣವನ್ನು ಮುಟ್ಟಕ್ಕೆ ಆ ಯಮ ಬಂದ್ರೂ ಆಗೋದಿಲ್ಲ. ಅರಕು ಬಟ್ಟೆಯಲ್ಲಿ ಅಡಗಿದ ಈ ನಿನ್ನ ಯೌವನ ಕಣ್ಣಿಗೆ ತಂಪು, ಮನಸ್ಸಿಗೆ ಇಂಪು ನೀಡಿ ಎಂದು ಈ ಮಾರ್ತಾಂಡನಿಗೆ ಈ ನಿನ್ನ ಶೀಲ ಒಪ್ಪಿಸಿದರೆ, ಇಲ್ಲದೇ ಇದ್ದರೆ ನೋಡು, ಒಳ್ಳೆ ಮಾತಿನಿಂದ ನೀನಾಗಿ ನೀನು ಬಂದು ಶೀಲ ಒಪ್ಪಿಸಿಕೊಂಡ್ರೆ ಸರಿ. ಅಂದಾಗ ಮಾತ್ರ ಇಂದು ಈ ಮಾರ್ತಾಂಡ ಮನಸ್ಸಿಗೆ ಶಾಂತಿ. ನೀನು ಶೀಲ ಕಳೆದುಕೊಂಡು ಸೂಳೆಯಾಗಿ ಬಾಳಬೇಕು. ಒಂದು ಇಲ್ಲ ಸತ್ತು ಎಚ್ಚರ ತಪ್ಪಿ ಹುಚ್ಚರ ಹೋಗಿ ವರ್ತಿಸಿದ್ದೀನಿ. ಏಯ್, ಬಾಯಿ ಮುತ್ತಲೆ ಹೆಣ್ಣೆ, ನೀನು ಯಾರ ಅವತಾರ ಎತ್ತಿ ಬಂದ್ರು ಈ ಮಾರ್ತಾಂಡನ ಕೈಯಿಂದ ನಿನ್ನ ಶೀಲ ಹರಣವಾಗುವುದನ್ನು ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಏಕೆಂದರೆ ನನ್ನ ಕೈಯಿಂದ ನಿನ್ನ ಶೀಲ ಹರಣವಾಗಬೇಕಂತ ಆ ಬ್ರಹ್ಮ ನಿನ್ನ ಹಣೆಯಲ್ಲಿ ಬರೆದಿರುವಾಗ ಅದನ್ನು ತಪ್ಪಿಸಲು ಸಾಧ್ಯವೇ ಇಲ್ಲ. ಹೆಣ್ಣು ಗಂಡಿ ಜಾಸ್ತಿ ಆಗುತ್ತೆ. ಸುಮ್ಮನೆ ನನ್ನ ಕಾಮಕ್ಕೆ ಸುಖ ಕೊಟ್ಟು ನನ್ನ ಬೆವರಿನ ಹನಿ ನಿನ್ನ ಮೈ ಮುಟ್ಟಲೇಬೇಕು. ಬಾಚನ ಬಾ, ನಿನಗೆ ಒಳಗೆ ಗಜವ ತೋರಿಸ.
ಲೇ ಸವಿತಾ, ಈ ಮಾರ್ತಾಂಡ ಏನು ಹೇಳ್ತಾನೆ ಅದನ್ನೇ ಮಾಡ್ತಾನೆ. ಮದುವೆಗಿಂತ ಮುಂಚೆ ನಿನ್ನ ಶೀಲ ಅನುಭವಿಸಿದವನು ಈ ಮಾರ್ತಾಂಡ. ನಾನು ಅವತ್ತೇ ಹೇಳಿದೆ, ಈ ಕಲಿಯುಗದ ಮಾರ್ತಾಂಡ ಒಂದು ಹೆಣ್ಣಿನ ಮೇಲೆ ಕಣ್ಣಿಟ್ಟರೆ ಮುಗಿತು, ಅವಳನ್ನು ಅನುಭವಿಸುವವರೆಗೂ ಬಿಡುವುದಿಲ್ಲ ಅಂತ. ಇಂದು ನನ್ನ ಕಾರ್ಯ ಯಶಸ್ವಿಯಾಯಿತು. ಕೊನೆಗೂ ನನ್ನ ಶೀಲವನ್ನೇ ಅಂತ್ಯಗೊಳಿಸಿದೆಯಲ್ಲ ನೀಚ. ಒಂದು ಹೆಣ್ಣಿಗೆ ತನ್ನ ಶೀಲವೇ ಶೃಂಗಾರ ಅಂತ ಹೇಳ್ತಾರೆ, ಅಂತ ಶೀಲವನ್ನು ಹಾಳು ಮಾಡಿದೆಯಲ್ಲೋ ನೀಚ. ಶೀಲವನ್ನು ಕಳೆದುಕೊಂಡ ಹೆಣ್ಣು ಈ ಭೂಮಿ ಮೇಲೆ ಬದುಕಿರಬಾರ್ದು, ಈ ಭೂಮಿ ಮೇಲೆ ಬದುಕಿರಬಾರ್ದು. ಹೇ ಸವಿತಾ, ನಿನ್ನ ಮನೆಯಲ್ಲಿ ನಾನು ಮಾಡಿದ ಕಾರ್ಯವನ್ನು ನಿನ್ನ ಅಕ್ಕ, ಭಾವ ಮತ್ತು ನರಸಿಂಹನಿಗೆ ಗೊತ್ತಾದರೆ ಅವರನ್ನು ಕೊಂದು ಹಾಕುತ್ತೇನೆ. ಒಂದು ವೇಳೆ ನೀನೇನಾದರೂ ಹೆಚ್ಚಿಗೆ ಬುದ್ಧಿ ಉಪಯೋಗಿಸಿದೆಯಾದರೆ ನಿಮ್ಮೆಲ್ಲರ ಪ್ರಾಣ ಈ ಮಾರ್ತಾಂಡನ ಕೈಯಲ್ಲಿ. ದೇವ ಸೋಮೇಶ್ವರ, ನಾನೇನನ್ನಯ್ಯ ಮಾಡಿದ್ದೆ ಅಂತ ನನಗೆ ರೀತಿ ಶಿಕ್ಷೆ ಕೊಟ್ಟೆ ದೇವ. ನನ್ನ ಶೀಲ ನಾಯಿ ಮುಟ್ಟದ ಮಡಿಕೆ ಆಗೋಯ್ತು. ಶೀಲ ಕಳೆದುಕೊಂಡ ಹೆಣ್ಣು ಈ ಭೂಮಿ ಮೇಲೆ ಬದುಕಿರಬಾರದು, ನನ್ನಂತ ನೀಚ ಹೆಣ್ಣು ಈ ಭೂಮಿ ಮೇಲೆ ಬದುಕಿರಬಾರದು. ಈ ವಿಷಯ ಒಂದು ವೇಳೆ ನನ್ನ ಮಾವನಿಗೆ ಗೊತ್ತಾದರೆ ನನ್ನ ಕಣ್ಣ ಮುಂದೆನೆ ನನ್ನ ಅಕ್ಕ ಮಾವನವರ ಪ್ರಾಣ ಹೋಗುತ್ತೆ. ಇಲ್ಲ, ನಾನು ಈ ವಿಷಯವನ್ನು ಯಾರಿಗೂ ಹೇಳಬಾರ್ದು. ಇದಕ್ಕೇನಾದ್ರೂ ಉಪಾಯ ಹುಡುಕಿ ನಾನೇ ಒಂದು ನಿರ್ಧಾರ ತೆಗೆದುಕೊಳ್ಬೇಕು. ಇಲ್ಲ, ನಾನೀ ಭೂಮಿ ಮೇಲೆ ಬದುಕಿರಬಾರ್ದು, ನಾನೀ ಭೂಮಿ ಮೇಲೆ ಬದುಕಿರಬಾರ್ದು. ಸವಿತಾ, ಏನು ಮಾಡುತ್ತಿರುವೆ? ಕುಡಿಯಲಿಕ್ಕೆ ನೀರು ತೆಗೆದುಕೊಂಡು ಬಾ. ನರಸಿಂಹ, ಎಲ್ಲಿಗೆ ಹೋಗಿದ್ದೆ? ಅಣ್ಣ, ನಾನು ಹೊರಗಡೆ ಹೋಗಿದ್ದೆ, ಈಗ ತಾನೇ ಬಂದೆ. ಸವಿತಾ ಸವಿತಾ ಅಂತ ಕೂಗಿ ಕರೆದರೂ ಮರಳಿ ಉತ್ತರಿಸಿಲ್ಲ. ಹೊರಗಡೆ ಹೋಗಿದ್ದಾಳೋ ಏನೋ ಗೊತ್ತಿಲ್ಲ. ಹೌದಲ್ವೋ? ಸವಿತಾ ಕಾಣ್ತಾನೇ ಇಲ್ಲ. ನೋಡು, ನಮ್ಮ ಕೇಳಿದ್ದೆ ಹೊರಗಡೆ ಹೋಗಳಲ್ಲ, ನಮ್ಮ ಸವಿತಾ ಒಳಗಡೆ ಇರಬಹುದು. ನೋಡಪ್ಪ ಹೋಗಿ. ಆಯ್ತು ಅತ್ತಿಗೆ, ಒಳಗಡೆ ಹೋಗಿ ನೋಡಿಕೊಂಡು ಬರುತ್ತೇನೆ. ಯಾಕೆ ಈ ರೀತಿ ಮಾಡಿದೆ? ನರಸಿಂಹ, ಯಾಕೋ, ಏನಾಗಿದೆ? ಅಣ್ಣ, ಸವಿತಾ ನಮ್ಮೆಲ್ಲರನ್ನು ಬಿಟ್ಟು ಹೋಗಿದ್ದಾಳೆ ಅಣ್ಣ. ನರಸಿಂಹ, ಏನ್ ಹೇಳ್ತಾ ಇದ್ದೀಯ?
ಮಾಡಿಕೊಳ್ಳಲು ಹೋದೆ. ಬಾಳಿ ಬದುಕಬೇಕಾದ ನನ್ನ ಮುದ್ದು ಸೊಸೆಗೆ ಏನಾಯಿತು ದೇವರೇ, ಏನಾಯಿತು? ನನ್ನ ಕೈಗಳಲ್ಲಿ ನಿನ್ನನ್ನು ಸ್ಮಶಾನಕ್ಕೆ ಹೊತ್ತುಕೊಂಡು ಹೋಗುವಂತೆ ಮಾಡಿದೀಯ. ನಗುತ್ತೈತೆ ದೈವ ಎದ್ದು ಸಹಿತ ಎದ್ದೇಳು. ಚಿಕ್ಕ ಮಗು ಆಗಿ ಈ ಮಳೆ ಅಳಿತೈತೆ ಸಹಿತ ಜೀವ ನಗುತ್ತೈತೆ ದೈವ ಅಳಿತೈತೆ ಜೀವ ನಗುತ್ತೈತೆ ದೈವ ಅಳಿತೈತೆ ಜೀವ. ನೀವು ಹೌದಪ್ಪ, ನಾ ಹೇಳಿದ್ರ ಮಾತು ಸತ್ಯವಿದೆ. ಯಾರೋ ಪಾಪಿಗಳು ಸವಿತಾ ಸೀಲನ್ನು ಕೆಡಿಸಿ ಹೋಗಿದ್ದಾರಪ್ಪ, ಹೋಗಿದ್ದಾರೆ. ಏನ್ ಹೇಳ್ತಾ ಇದ್ದೀಯ ನೀನು? ನಿನ್ನ ಮಾತಿನ ಅರ್ಥ ಏನದು? ಹೌದು ಸ್ವಾಮಿ, ನಾ ಹೇಳ್ತಿರೋ ಮಾತು ಸತ್ಯವಿದೆ ಸ್ವಾಮಿ, ಸತ್ಯವಿದೆ. ಏನು ಹೇಳುತ್ತೀರಿ ನೀವು? ನನ್ನ ಸತಿಯಾಗಿ ಕೈ ಹಿಡಿದು ಸೈಕರಿಸುವ ಸಮಯದಲ್ಲಿ ನನ್ನ ಒಡಲಿಗೆ ಬೆಂಕಿ ಹಚ್ಚಿ ನನ್ನ ಮನದ ಜ್ಯೋತಿ ಆರಿ ಹೋಯ್ತೆ. ಈ ಪಾಪದ ಕೃತ್ಯಕ್ಕೆ ಕಾರಣಕರ್ತರಾದರನ್ನು ಪತ್ತೆ ಹಚ್ಚಿ ಅವರ ರುಂಡವನ್ನು ಚೆಂಡಾಡುವವರೆಗೂ ನೆಮ್ಮದಿ ಇಲ್ಲ ಸವಿತಾ, ನೆಮ್ಮದಿ ಇಲ್ಲ. ಕುಣಿಸ ಬೇಡ ಬೇಡ, ಸಮಾಧಾನ ಮಾಡಿಕೊ. ಮೊದಲು ಈ ಕಾರ್ಯವನ್ನು ಮಾಡೋಣ, ನಂತರ ತಕ್ಕ ಪಟ ಕಲಿಸುವಂತೆ. ಕನಸಿನಲ್ಲಿಯೂ ಕೂಡ ಯಾರಿಗೂ ಕೆಟ್ಟದ್ದನ್ನು ಬಯಸುವುದಿಲ್ಲ. ಈ ಬಡವನ ಬಾಳಿನಲ್ಲಿ ಬೆಂಕಿ ಹಚ್ಚಿ ನೋಡುತ್ತಿದ್ದಾನೆ ಆ ದೇವರು. ಈ ನನ್ನ ಕರಗಳಲ್ಲಿ ನಿನ್ನನ್ನು ಎತ್ತಿಕೊಂಡು ಸ್ಮಶಾನಕ್ಕೆ ಹೇಗೆ ಹೋಗಲಮ್ಮ, ಹೇಗೆ ಹೋಗಲ? ಕುಣಿಸೋನ ಮೇಲೆ ಸ್ವಾಮಿ, ಸಮಾಧಾನ ಮಾಡಿಕೊ ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ. ವಿಧಿಯೇ ವಿಧಿಯಾಟ ಕಂಡ ಮಾನವ, ವಿಧಿಯಾಟ ಕಂಡ